ಕನ್ನಡ ನಮನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ ನಮಸ್ಕಾರ ನಾನು ರವಿ ಬೆಳಗೆರೆ ಕನ್ನಡದ ಕಾರ್ಯಕರ್ತ ಪತ್ರಕರ್ತ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಕನ್ನಡಮ್ಮ ಭುವನೇಶ್ವರಿಯ ಕೈಗೆ ಎಂಟನೆಯ ಚಿನ್ನದ ಬಳೆಯನ್ನು ತೊಡಿಸಿದ ಸಾಮಾನ್ಯವಾಗಿ ಕಮ್ಮಾರರು ಕಬ್ಬಿಣದ ಬಳೆ ತೊಡಿಸ್ತಾರೆ ನಮ್ಮ ಕಂಬಾರರು ಕನ್ನಡಮ್ಮನ ಕೈಗೆ ಚಿನ್ನದ ಬಳೆಯನ್ನು ತೊಡಿಸಿದ್ದಾರೆ ಅವರಿಗೂ ಅವರ ಮನೆಯವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಇವತ್ತಿನ ವೈಶಿಷ್ಟ್ಯ ಅಂದರೆ ಕನ್ನಡಕ್ಕೆ ಸದ್ದಿಲ್ಲದೆ ಅನೇಕ ದಶಕಗಳಿಂದ ಕೆಲಸ ಮಾಡಿದ ಮತ್ತಿಬ್ಬರು ಮಹನೀಯರಿದ್ದಾರೆ ಅವರಲ್ಲಿ ಒಬ್ಬರು ಪ್ರಧಾನ್ ಗುರುದತ್ ಅವರು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಮತ್ತೊಬ್ಬರು ಕನ್ನಡಕ್ಕೆ ಒಂಬತ್ತನೆಯ ಜ್ಞಾನಪೀಠವನ್ನು ತಂದುಕೊಡಬಲ್ಲ ಶಕ್ತಿ ಮತ್ತು ಕ್ರಿಯಾಶೀಲತೆ ಇರುವಂತಹ ಹಿರಿಯ ಕವಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರಿದ್ದಾರೆ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತು ಈ ಟಿ ವಿ ವಾಹಿನಿಯ ಈ ವೇದಿಕೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಹೇಳ್ತಾ ಹೋದರೆ ಅನೇಕ ಹಿರಿಯರು ಪ್ರಜ್ಞಾವಂತರು ಕನ್ನಡದ ಹೆಸರಾಂತ ಬರಹಗಾರರು ಇಲ್ಲಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇನೆ ಜೋಳದ ಬೋನಕ್ಕೆ ಬೇಳೆಯ ತೊಗೆಯಾಗಿ ಕಾಳೆಮ್ಮೆ ಕರೆವ ಹಯನಾಗಿ ಬೆಳವಲದ ಮೇಳ ನೋಡೆಂದ ಸರ್ವಜ್ಞ ಅದೇ ಸರ್ವಜ್ಞ ಇನ್ನೊಂದು ಕಡೆ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದರೆ ಕಿಚ್ಚುಂಟು ಕೆಸರುಂಟು ಬೆಚ್ಚನೆಯ ಮನೆಯುಂಟು ಇಚ್ಛೆಗೆ ಬರ್ಪ ಸತಿಯುಂಟು ಮಲೆನಾಡ ಮೆಚ್ಚು ನೋಡೆಂದ ಸರ್ವಜ್ಞ ಕಡುಕದ ಕಡುಬಾಗೆ ಮಣಕೆಮ್ಮೆ ಹೈನಾಗೆ ಮಣಕೆಮ್ಮೆ ಹೈನಾಗುವಂತಹ ಆ ಅದ್ಭುತವನ್ನು ಕೇವಲ ಸರ್ವಜ್ಞ ಮಾತ್ರ ಕಲ್ಪಿಸ್ಕೊಳ್ಳಬಲ್ಲ ಅಂತ ನಾನು ಮಾತಾಡಿಸ್ತೀನಿ ಕಡುಕದ ಕಡುಬಾಗೆ ಮೊಣಕೆಮ್ಮೆ ಹೈನಾಗೆ ಕುಣಿ ಕುಣಿದು ಕಡೆವ ಸತಿಯಾಗೆ ಬೆಳವಲದ ಅಣಕ ನೋಡೆಂದ ಸರ್ವಜ್ಞ ಆ ಕಡಿಯವಳು ಕೂಡ ಕುಣ್ಕುಡಿದು ಕಡಿತಿರ್ತಾಳಂತೆ ಮಿಕ್ಸಿ ಆನ್ ಮಾಡಿ ಟಿ ವಿ ನೋಡ್ತಾ ಇದ್ರೆ ಕ್ಷಮಿಸ್ಬೇಕು ಹಾಗೆಯೇ 1648 ಗೋವಿಂದ ವೈದ್ಯರು ಒಂದು ಮಾತು ಬರೀತಾರೆ ಜಾತಿ ಸಂಕರವಿಲ್ಲ ಜಡ ದೇಹಿಗಳಿಲ್ಲ ನೀತಿಹೀನರು ಚೋರರಿಲ್ಲ ಘಾತುಕರಿಲ್ಲ ದುರ್ಜನರಿಲ್ಲ ಕರ್ನಾಟಕ ರೀತಿಯ ನೆಂತು ಬಣ್ಣಿಪೆನು ಅಂತಾರೆ ಜಾತಿ ಸಂಕರವಿಲ್ಲ ಜಡದೇಹಿಗಳಿಲ್ಲ ಏನು ಬಳಕ್ತಾ ಇದ್ದಾರೆ ಎಲ್ಲರ ಪಾಪ ನೀತಿಹೀನರು ಚೋರರಿಲ್ಲ ಘಾತುಕರಿಲ್ಲ ದುರ್ಜನರಿಲ್ಲ ಯಾಕೆಂದರೆ ಎಲ್ಲರೂ ಜೈಲಲ್ಲಿದ್ದಾರೆ ಅಥವಾ ಕೋರ್ಟಿನಲ್ಲಿದ್ದಾರೆ ಏ ನಿಮ್ಮ ಚಪ್ಪಾಳೆ ಹೊಡೆಯೋ ಎಲ್ಲ ನೀವು ಓಟ್ ಹಾಕಿದವ್ರೆ ನಾನು ಬೈದ್ರೆ ನಿಮಗೆ ಸಂತೋಷ ಆಗ್ತದೆ ಊರೊಳಗೊಬ್ಬನು ಹುಚ್ಚ ಇರಬೇಕಂತೆ ಹೀಗಾಗಿ ನಾನಿದ್ದೇನೆ ಇದ್ರೆ ಗೌಡ್ರನ್ನ ಪಟೇಲ್ರನ್ನ ಶಾನುಭವರನ್ನ ಬೈಲಿಕ್ಕೆ ಇನ್ಯಾರ ಕೈಲಿ ಸಾಧ್ಯ ಆಗುತ್ತೆ ಅದಕ್ಕೆ ಆ ಹುಚ್ಚನಿಗೆ ಅನ್ನ ಹಾಕ್ತಾ ಇರ್ತಾರೆ ಜನ ಭಯಪ್ಪ ಬೈ ಭಯಪ್ಪ ಅಂತ ಏನು ಚೆಲುವಿನ ನಾಡು ಚೆಲುವ ಚೆಲ್ಲುವ ನಾಡು ಕನ್ನಡ ನಾಡು ಏನು ಚಿನ್ನದ ನಾಡು ನಮ್ಮೊಲುಮೆಯ ನಾಡು ನಮ್ಮಿನಿಯ ನಾಡು ಕಾವೇರಿಯಿಂದ ಮಾ ಗೋದಾವರಿಯವರೆಗೆ ಚಾಚಿರುವ ನಾಡು ಬಳಸಿದನು ಸುತ್ತಿದನು ಕಂಡನಿಯೇ ನೋಡಿದನು ಕುಣಿದು ಹಾಡಿದನು ಅಂಥೇಳಿ ಮಹಾಕವಿಗಳಾದಂಥ ಬಿ ಎಂ ಶ್ರೀ ಅವರು ಬರೀತಾರೆ ಇದು
ಕನ್ನಡದ ಹೆಗ್ಗಳಿಕೆ, ಕನ್ನಡದ ಖ್ಯಾತಿ, ನಮಗೆಲ್ಲ ಅನ್ನ ನೀಡಿರುವ, ಆಶ್ರಯ ನೀಡಿರುವ ಆ ಕನ್ನಡ ತಾಯಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಮೊದಲನೇ ಹಾಡು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿದ ಹಾಡು. ಇದಕ್ಕೆ ವೈಶಿಷ್ಟ್ಯ ಅಂದರೆ ಎಸ್ ಪಿ ಅವರು ತೆರೆಯ ಮೇಲೆ ನಟಿಸ್ತಾರೆ ಕೂಡ. ಈ ಹಾಡಿಗೆ ಅವರೇ ನಟನೆಯನ್ನು ಮಾಡ್ತಾರೆ. ಕನ್ನಡದ ಇಬ್ಬರು ಹಿರಿಯಣ್ಣಂದರ ನಂತರ ಮೂರನೆಯ ಹಿರಿಯಣ್ಣನಾಗಿ ಉಳ್ಕೊಂಡಿರುವಂತಹ ಗೆಳೆಯ ಅಂಬರೀಷ್ ಈ ಚಿತ್ರದ ನಾಯಕರು. ಆರತಿ ಮತ್ತು ನಾವ್ಯಾರೂ ಮರೆಯಲಿಕ್ಕಾಗದಂಥ ನಿಜವಾದ ಹೃದಯವಂತ ವಿಲನ್ ವಜ್ರಮುನಿ. ಇದಕ್ಕೆ ಖ್ಯಾತ ಸಂಗೀತ ನಿರ್ದೇಶಕರಾದ ಸತ್ಯಂ ಅವರು ಸಂಗೀತವನ್ನು ಮಾಡಿದ್ದಾರೆ. ಈ ಹಾಡನ್ನು ಖ್ಯಾತ ಗಾಯಕರಾದ ಮನು ಮತ್ತು ಸಂಗಡಿಗರು ಹಾಡ್ತಾರೆ. ಮೊದಲನೇ ಹಾಡನ್ನು ಕೇಳಿಸ್ಕೋಬೇಕಾಗಿ ವಿನಂತಿ. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲಿ.